ಗೆಣಸಿನ ಒಬ್ಬಟ್ಟು ಮಾಡಲು ಬೇಕಾಗುವ ಪದಾರ್ಥಗಳು: ಮೈದಾ ಹಿಟ್ಟು 1 ಕಪ್, ತೊಗರಿಬೇಳೆ 1 ಕಪ್, ತೆಂಗಿನ ತುರಿ 1 ಕಪ್, ದ್ರಾಕ್ಷಿ ಗೋಡಂಬಿ 1 ಕಪ್, ಗೆಣಸಿನ ಹೋಳುಗಳು 1 ಕಪ್, ಏಲಕ್ಕಿ ಪುಡಿ 1/4 ಟೀ ಸ್ಪೂನ್, ಅಚ್ಚು ಬೆಲ್ಲ 1 ಕಪ್, ಆಪಲ್ ಹೋಳುಗಳು 1 ಕಪ್, ಗೋಧಿ ಹಿಟ್ಟು 1 ಕಪ್, ಕಡಲೆಬೇಳೆ 1 ಕಪ್, ಅರಿಶಿನ 1/4 ಟೀ ಸ್ಪೂನ್. ಮಾಡುವ ವಿಧಾನ: ಮೊದಲು ಸ್ಟವ್ ಮೇಲೆ ಕುಕ್ಕರ್ ನಿಟ್ಟು ಕುಕ್ಕರ್ಗೆ 2 ಕಪ್ ನೀರು ಹಾಕಿ 1 ಕಪ್ ಕಡಲೆಬೇಳೆ, 1 ಕಪ್ ತೊಗರಿಬೇಳೆ, 1 ಕಪ್ ಗೆಣಸಿನ ಹೋಳುಗಳು, 1 ಕಪ್ ಆಪಲ್ ಹೋಳುಗಳು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 4 ವಿಷಲ್ ಕೂಗಿಸಿ ಪಕ್ಕಕ್ಕಿಡಿ. ನಂತರ ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1/4 ಟೀ ಸ್ಪೂನ್ ಅರಿಶಿನ, 2 ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ. ಅರಿಶಿನದ ಕೊಂಬನ್ನ ಸುಟ್ಟು ಅದರ ಹೊಗೆಯನ್ನ ಮೂಗಿನ ಮೂಲಕ ಸೇವಿಸಿದ್ರೆ ನೆಗಡಿ, ಮೂಗು ಕಟ್ಟಿರುವುದು ಕಡಿಮೆಯಾಗುತ್ತೆ. ಈಗ ಒಬ್ಬಟ್ಟು ಮಾಡಲು ಬೇಕಾದ ಕಣಕ ತಯಾರಾಗಿದೆ. ಬಳಿಕ ಕುಕ್ಕರ್ನಲ್ಲಿರೋ ಬೇಳೆ ಮಿಶ್ರಣನ ಒಂದು ಬೌಲ್ಗೆ ಸರ್ವ್ ಮಾಡಿ. ಆಮೇಲೆ ಮಿಕ್ಸಿ ಜಾರ್ಗೆ ಬೌಲ್ನಲ್ಲಿರೋ ಬೇಳೆ ಮಿಶ್ರಣ, 1 ಕಪ್ ಅಚ್ಚು ಬೆಲ್ಲ ಹಾಕಿ ನೀರು ಹಾಕದೆ ಜಾರ್ನ ಮುಚ್ಚಳ ಮುಚ್ಚಿ ತರಿತರಿಯಾಗಿ ರುಬ್ಬಿ. ರುಬ್ಬಿರುವ ಮಿಶ್ರಣನ ಮಿಕ್ಸಿಂಗ್ ಬೌಲ್ಗೆ ಸರ್ವ್ ಮಾಡಿ. ನಂತರ ಬೌಲ್ನಲ್ಲಿರೋ ಮಿಶ್ರಣಕ್ಕೆ 1 ಕಪ್ ದ್ರಾಕ್ಷಿ ಗೋಡಂಬಿ, 1/4 ಟೀ ಸ್ಪೂನ್ ಏಲಕ್ಕಿ ಪುಡಿ, 1 ಕಪ್ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಿಹಿ ಗೆಣಸನ್ನ ಅಡುಗೆಯಲ್ಲಿ ಬಳಸಿ ಸೇವಿಸೋದ್ರಿಂದ ಮಲಬದ್ಧತೆ ಸಮಸ್ಯೆ ದೂರವಾಗುತ್ತೆ. ಬಳಿಕ ಬೌಲ್ನಲ್ಲಿರೋ ಮಿಶ್ರಣನ ಉಂಡೆ ಮಾಡಿ ಪ್ಲೇಟ್ನಲ್ಲಿಡಿ. ಆಮೇಲೆ ಮೊದಲೇ ಕಲಸಿಟ್ಟಿರುವ ಮೈದಾ ಹಿಟ್ಟನ್ನ ಉಂಡೆ ಮಾಡಿ ಚಪಾತಿ ಮಣೆ ಮೇಲೆ ಲಟ್ಟಿಸಿ ಅದರ ಮಧ್ಯದಲ್ಲಿ ಪ್ಲೇಟ್ನಲ್ಲಿರೋ ಉಂಡೆಯನ್ನಿಟ್ಟು ಮತ್ತೊಮ್ಮೆ ಉಂಡೆ ಮಾಡಿ ಲಟ್ಟಿಸಿ. ಲಟ್ಟಿಸಿದ ಒಬ್ಬಟ್ಟನ್ನ ಪ್ಲೇಟ್ಗೆ ಸರ್ವ್ ಮಾಡಿ. ನಂತರ ಸ್ಟವ್ ಮೇಲೆ ದೋಸೆ ಕಾವಲಿಯನ್ನಿಟ್ಟು ಕಾವಲಿ ಸುತ್ತಲೂ 2 ಟೀ ಸ್ಪೂನ್ ಎಣ್ಣೆ ಹರಡಿ. ಆಮೇಲೆ ಲಟ್ಟಿಸಿರುವ ಒಬ್ಬಟ್ಟನ್ನ ಕಾದ ಕಾವಲಿ ಮೇಲೆ ಹಾಕಿ. ಒಬ್ಬಟ್ಟು ಒಂದು ಕಡೆ ಬೆಂದ ನಂತರ ಮತ್ತೊಂದು ಕಡೆ ತಿರುಗಿಸಿ ಬೇಯಿಸಿ. ಬೇಯಿಸಿದ ಒಬ್ಬಟ್ಟನ್ನ ಪ್ಲೇಟ್ಗೆ ಸರ್ವ್ ಮಾಡಿ. ಈಗ ಆಪಲ್ ಗೆಣಸಿನ ಒಬ್ಬಟ್ಟು ಸವಿಯಲು ಸಿದ್ಧವಾಗಿದೆ. ತಯಾರಾಗಿರೋ ಆಪಲ್ ಗೆಣಸಿನ ಒಬ್ಬಟ್ಟನ್ನ ಸರ್ವಿಂಗ್ ಪ್ಲೇಟ್ನಲ್ಲಿಟ್ಟು ಸವಿಯಲು ಕೊಡಿ. ಬಿಸಿ ಬಿಸಿಯಾದ ಒಬ್ಬಟ್ಟನ್ನ ತುಪ್ಪದ ಜೊತೆ ತಿಂತಾ ಇದ್ರೆ ಆಹಾ, ನಾಲಿಗೆ ರುಚಿ ಮತ್ತಷ್ಟು ಹೆಚ್ಚುತ್ತೆ. ಬನ್ನಿ ಮತ್ತೊಮ್ಮೆ ಆಪಲ್ ಹಾಗೂ ಗೆಣಸನ್ನ ಬಳಸಿ ರುಚಿ ರುಚಿಯಾದ ಒಬ್ಬಟ್ಟನ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಆಪಲ್ ಗೆಣಸಿನ ಒಬ್ಬಟ್ಟು ಮಾಡಲು ಬೇಕಾಗುವ ಪದಾರ್ಥಗಳು: ಮೈದಾ ಹಿಟ್ಟು 1 ಕಪ್, ತೊಗರಿಬೇಳೆ 1 ಕಪ್, ತೆಂಗಿನ ತುರಿ 1 ಕಪ್, ದ್ರಾಕ್ಷಿ ಗೋಡಂಬಿ 1 ಕಪ್, ಗೆಣಸಿನ ಹೋಳುಗಳು 1 ಕಪ್, ಏಲಕ್ಕಿ ಪುಡಿ 1/4 ಟೀ ಸ್ಪೂನ್, ಅಚ್ಚು ಬೆಲ್ಲ 1 ಕಪ್, ಆಪಲ್ ಹೋಳುಗಳು 1 ಕಪ್, ಗೋಧಿ ಹಿಟ್ಟು 1 ಕಪ್, ಕಡಲೆಬೇಳೆ 1 ಕಪ್, ಅರಿಶಿನ 1/4 ಟೀ ಸ್ಪೂನ್. ಮಾಡುವ ವಿಧಾನ: ಮೊದಲು ಸ್ಟವ್ ಮೇಲೆ ಕುಕ್ಕರ್ ನಿಟ್ಟು ಕುಕ್ಕರ್ಗೆ 2 ಕಪ್ ನೀರು ಹಾಕಿ 1 ಕಪ್ ಕಡಲೆಬೇಳೆ, 1 ಕಪ್ ತೊಗರಿಬೇಳೆ, 1 ಕಪ್ ಗೆಣಸಿನ ಹೋಳುಗಳು, 1 ಕಪ್ ಆಪಲ್ ಹೋಳುಗಳು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 4 ವಿಷಲ್ ಕೂಗಿಸಿ ಪಕ್ಕಕ್ಕಿಡಿ. ನಂತರ ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1/4 ಟೀ ಸ್ಪೂನ್ ಅರಿಶಿನ, 2 ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ. ಈಗ ಒಬ್ಬಟ್ಟು ಮಾಡಲು ಬೇಕಾದ ಕಣಕ ತಯಾರಾಗಿದೆ. ಬಳಿಕ ಕುಕ್ಕರ್ನಲ್ಲಿರೋ ಬೇಳೆ ಮಿಶ್ರಣನ ಒಂದು ಬೌಲ್ಗೆ
ಸರ್ವ್ ಮಾಡಿ. ಆಮೇಲೆ ಮಿಕ್ಸಿ ಜಾರ್ಗೆ ಬೌಲ್ನಲ್ಲಿರೋ ಬೇಳೆ ಮಿಶ್ರಣ, 1 ಕಪ್ ಅಚ್ಚು ಬೆಲ್ಲ ಹಾಕಿ ನೀರು ಹಾಕದೆ ಜಾರ್ನ ಮುಚ್ಚಳ ಮುಚ್ಚಿ ತರಿತರಿಯಾಗಿ ರುಬ್ಬಿರುವ ಮಿಶ್ರಣನ ಮಿಕ್ಸಿಂಗ್ ಬೌಲ್ಗೆ ಸರ್ವ್ ಮಾಡಿ. ನಂತರ ಬೌಲ್ನಲ್ಲಿರೋ ಮಿಶ್ರಣಕ್ಕೆ 1 ಕಪ್ ದ್ರಾಕ್ಷಿ ಗೋಡಂಬಿ, 1/4 ಟೀ ಸ್ಪೂನ್ ಏಲಕ್ಕಿ ಪುಡಿ, 1 ಕಪ್ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬಳಿಕ ಬೌಲ್ನಲ್ಲಿರೋ ಮಿಶ್ರಣನ ಉಂಡೆ ಮಾಡಿ ಪ್ಲೇಟ್ನಲ್ಲಿಡಿ. ಆಮೇಲೆ ಮೊದಲೇ ಕಲಸಿಟ್ಟಿರುವ ಮೈದಾ ಹಿಟ್ಟನ್ನ ಉಂಡೆ ಮಾಡಿ ಚಪಾತಿ ಮಣೆ ಮೇಲೆ ಲಟ್ಟಿಸಿ ಅದರ ಮಧ್ಯದಲ್ಲಿ ಪ್ಲೇಟ್ನಲ್ಲಿರೋ ಉಂಡೆಯನ್ನಿಟ್ಟು ಮತ್ತೊಮ್ಮೆ ಉಂಡೆ ಮಾಡಿ ಲಟ್ಟಿಸಿದ ಒಬ್ಬಟ್ಟನ್ನ ಪ್ಲೇಟ್ಗೆ ಸರ್ವ್ ಮಾಡಿ. ನಂತರ ಸ್ಟವ್ ಮೇಲೆ ದೋಸೆ ಕಾವಲಿಯನ್ನಿಟ್ಟು ಕಾವಲಿ ಸುತ್ತಲೂ 2 ಟೀ ಸ್ಪೂನ್ ಎಣ್ಣೆ ಹರಡಿ. ಆಮೇಲೆ ಲಟ್ಟಿಸಿರೋ ಒಬ್ಬಟ್ಟನ್ನ ಕಾದ ಕಾವಲಿ ಮೇಲೆ ಹಾಕಿ. ಒಬ್ಬಟ್ಟು ಒಂದು ಕಡೆ ಬೆಂದ ನಂತರ ಮತ್ತೊಂದು ಕಡೆ ತಿರುಗಿಸಿ ಬೇಯಿಸಿದ ಒಬ್ಬಟ್ಟನ್ನ ಪ್ಲೇಟ್ಗೆ ಸರ್ವ್ ಮಾಡಿ. ಹೀಗೆ ಇನ್ನೊಂದಿಷ್ಟು ಒಬ್ಬಟ್ಟನ್ನ ತಯಾರಿಸಿ ಪ್ಲೇಟ್ಗೆ ಸರ್ವ್ ಮಾಡಿ. ಈಗ ಆಪಲ್ ಗೆಣಸಿನ ಒಬ್ಬಟ್ಟು ಸವಿಯಲು ಸಿದ್ಧವಾಗಿದೆ. ತಯಾರಾಗಿರುವ ಆಪಲ್ ಗೆಣಸಿನ ಒಬ್ಬಟ್ಟನ್ನ ಸರ್ವಿಂಗ್ ಪ್ಲೇಟ್ನಲ್ಲಿಟ್ಟು ಸವಿಯಲು ಕೊಡಿ. ಜೀವನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲಾ ರೀತಿಯ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.